ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫಸ್ಟ್ ಆಫ್ ಆಲ್ ನಮ್ಮ ಸುನಿಲ್ ಕೃಷ್ಣ ಅವ್ರಿಗೆ, ಮಿಲನ ಅವ್ರಿಗೆ, ಚಂದ್ರನ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಶೇಖರ್ ಸರ್ ಕಂಗ್ರ್ಯಾಚುಲೇಷನ್ಸ್. ಲವ್ ಬರ್ಡ್ಸ್ ಸಿನಿಮಾದ ಟೀಸರ್ ಇವಾಗ ತಾನೇ ನೋಡಿದ್ವಿ. ಯಾವಾಗಲೂ ನಮ್ಮ ಕೃಷ್ಣ ಆಮೇಲೆ ಮಿಲನ ಅವರು ದೇ ಆರ್ ನೋನ್ ಫಾರ್ ಒಂಥರ ಈ ಲವ್ ಸ್ಟೋರಿಗಳನ್ನ ಎಷ್ಟು ಚೆನ್ನಾಗಿ ಹೇಳ್ಬೋದು ಅಂತ, ಹೊಸದಾಗಿ ಅಂತ ಹೇಳೋದಕ್ಕಿಂತ ಎಷ್ಟು ಚೆನ್ನಾಗಿ ಹೇಳ್ಬೋದು ಅನ್ನೋದನ್ನ ಲವ್ ಮಾಕ್ಟೇಲ್ ಅಲ್ಲಿ ಕೃಷ್ಣ ಅವರು ಬಹಳ ಚೆನ್ನಾಗಿ ಅದನ್ನ ಪ್ರೂವ್ ಮಾಡಿದ್ದಾರೆ. ಅಂದ್ರೆ ಒಂದು ಸಿನಿಮಾನ ಯಾವುದೇ ಕಾರಣಕ್ಕೂ ಅದನ್ನ ನಡು ನೀರಿನಲ್ಲಿ ಬಿಡದೇನೆ ಗಟ್ಟಿಯಾಗಿ ಹಿಡ್ಕೊಂಡು ಸಿನಿಮಾನ ಒಂದು ಯಶಸ್ಸಿನ ಹಾದಿಲಿ ತಗೊಂಡು ಹೋಗುವಂತ ಒಂದು ಪ್ರಯತ್ನವನ್ನು ಅವರಿಬ್ರು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಅಲ್ಲಿಂದ ಹಿಡಿದು ಇವತ್ತಿನವರೆಗೂ ಆ ಪ್ರಯತ್ನ ಹಾಗೇ ಇದೆ. ಇವಾಗ ಶೇಖರ್ ಸರ್ ಅವರಿಬ್ಬರನ್ನ ಲವ್ ಬರ್ಡ್ಸ್ ಅನ್ನೋ ಸಿನಿಮಾ ಮುಖಾಂತರ ಬಹಳ ಇಂಟ್ರೆಸ್ಟಿಂಗ್ ಆಗಿ ಒಂದು ಟೀಸರ್ ಮುಖಾಂತರ ಇವಾಗ ಇತ್ತೀಚಿನ ದಿನಗಳಲ್ಲಿ ಈ ಜನರೇಷನ್ ಅಲ್ಲಿ ನಾವು ಹೇಳ್ಬೇಕು ಅಂತ ಹೇಳಿದ್ರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅಂದ್ರೆ ಮಾನಿಟರ್ ಆ ಕಡೆ ಈ ಕಡೆ ತಲೆ ಹೋಗೋದಿಲ್ಲ. ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಾದ್ಮೇಲೆ ವೀಕೆಂಡ್ ಶುಕ್ರವಾರ ಸಾಯಂಕಾಲ ಸ್ಟಾರ್ಟ್ ಆಗುತ್ತೆ, ಗಾಡಿ ಶುರು ಆಗುತ್ತೆ. ಏನೋ ಸೊ ಈ ತರ ಪ್ಲಾನ್ಗಳು ಮಾಡ್ಕೊಂಡು ಬೈಕ್ ತಗೊಂಡು ಹೊರಟ್ರೆ ಇನ್ನು ಬರೋದೇ ಭಾನುವಾರ ನೈಟ್ ಬಂದ್ರು ಇನ್ನೊಂದು ಸೋಮವಾರ ಅರ್ಲಿ ಮಾರ್ನಿಂಗ್ ಬರೋ ತರ ಆ ಕಡೆ ಒಂದು ಜನರೇಷನ್. ಅಂದ್ರೆ ಮಿಲನ ಅವ್ರು ಮಾಡ್ತಿರೋ ಕ್ಯಾರೆಕ್ಟರ್ ಪೂಜಾ ಅನ್ನೋ ಕ್ಯಾರೆಕ್ಟರ್ ಒಂದು ಕನಸನ್ನ ಹೊತ್ಕೊಂಡು ಅವ್ರದೇ ಆದ ಒಂದು ಪ್ರಪಂಚದಲ್ಲಿ ಅವ್ರದೇ ಆದ ಸಾಧನೆಗಳನ್ನ ಮಾಡ್ಕೊಂಡು ಯಾರ ಮೇಲೂ ಡಿಪೆಂಡ್ ಆಗದೇನೆ ಒಂದು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ ಬೆಳೆದಿರುವಂತ ಒಂದು ಜನರೇಷನ್ ಒಂದ್ ಕಡೆ ಆಗುತ್ತೆ. ಸೊ ಏನಪ್ಪ ಇರ್ಬೋದು ಇದ್ರ ಕಥೆ, ಲವ್ ಬರ್ಡ್ಸ್ ಅಂತ ಬೇರೆ ಟೈಟ್ಲ್ ಇಟ್ಟಿದ್ದಾರೆ ಅನ್ನೋ ಒಂದು ಸಣ್ಣ ಕುತೂಹಲ ಕೆರಳುತ್ತೆ. ಈ ಸಿನಿಮಾನ ನೋಡ್ಬೇಕಾಗಿ ನಾನು ಕಾತರನ ಕಾಯ್ತಾ ಇದ್ದೀನಿ. ಲವ್ ಮಾಕ್ಟೇಲ್ಸ್ ನ ಬಹಳ ಇಷ್ಟಪಟ್ಟಂತಹ ಆಡಿಯನ್ಸ್ ಗಳೆಲ್ಲ ನಾನು ಒಬ್ಬ. ಲವ್ ಮಾಕ್ಟೇಲ್ 1 ಹಾಗೂ 2. ಸೊ ಮತ್ತೊಮ್ಮೆ ಕೃಷ್ಣಗೆ, ಮಿಲನಾಗೆ ಮೈ ಹಾರ್ಟಿಯೆಸ್ಟ್ ಕಂಗ್ರ್ಯಾಚುಲೇಷನ್ಸ್ ಅಂಡ್ ಆಲ್ ದ ಬೆಸ್ಟ್. ಶೇಖರ್ ಸರ್ ನಿಮಗೂ ಕೂಡ ಆಲ್ ದ ಬೆಸ್ಟ್. ಚಂದ್ರಣ್ಣ, ನಿಮ್ಮ ಪ್ರಯತ್ನ, ನಿಮ್ಮಿಂದ ಹಲವಾರು ಕಲಾವಿದರು, ತಂತ್ರಜ್ಞರು ಸುಮ್ಮನಿರಪ್ಪ ಅವಕಾಶಗಳನ್ನ ಕೊಟ್ಟಿದ್ರಿ, ಒಳ್ಳೆ ಸಿನಿಮಾಗಳನ್ನ ನಿರ್ಮಾಣ ಮಾಡೋದ್ರಲ್ಲಿ ನಿಜವಾಗ್ಲೂ ನಿಮ್ಮ ಪ್ರಯತ್ನ ಮೆಚ್ಚಬೇಕಾಗಿರುವಂಥದ್ದು. ಸೊ ಇವತ್ತು ನನ್ನನ್ನ, ಅಜಯ್ ಅವ್ರನ್ನ ಕರೆದು ಈ ಸಿನಿಮಾ, ನಿಮ್ಮ ಸಿನಿಮಾದ ಟೀಸರ್ನ ಲಾಂಚ್ ಮಾಡಿಸಿದ್ರಿ, ಬಹಳ ಖುಷಿ ಆಗುತ್ತೆ. ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಶುಭ ಹಾರೈಕೆಗಳು ಹಾಗೂ ಎಲ್ಲ ಯಶಸ್ಸನ್ನ ಭಗವಂತ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ.